ಎಲ್ರಿಗೂ ವೆಲ್ಕಮ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ಈಸಿಯಾಗಿ ರಾಗಿ ಮುದ್ದೆನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ರಾಗಿ ಮುದ್ದೆನ ನಾನಿಲ್ಲಿ ಮುದ್ದೆ ಕೋಲಲ್ಲಿ ಮಾಡ್ತಿಲ್ಲ, ಬದಲಾಗಿ ಈ ಚಮಚದಲ್ಲಿ ಮಾಡ್ತಾ ಇರೋದು. ಮೊದಲು ಮುದ್ದೆ ಕಲಿಯೋರಿಗೆ ಈ ರೀತಿ ಮಾಡಿದರೆ ತುಂಬಾನೇ ಈಸಿಯಾಗಿ ಕಲ್ತ್ಕೋಬಹುದು. ನಾನು ಇದೇ ವಿಧಾನನ ಮಾಡ್ತಿರೋದು. ತುಂಬಾ ಚೆನ್ನಾಗಿ ಬರುತ್ತೆ. ಗಂಟುಗಳಿಲ್ಲದೆ ಇರೋ ತರ ಈ ಚಮಚದಿಂದ ಯಾವ ರೀತಿ ರಾಗಿ ಮುದ್ದೆನ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ಅವಾಗ ಎಲ್ಲ ವಿಡಿಯೋನು ನೋಡ್ಬೋದು. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರಾಗಿ ಮುದ್ದೆ ಮಾಡೋದಕ್ಕೆ 1 ಕಪ್ ಅಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಅದೇ ಕಪ್ ಅಳತೆಯಲ್ಲಿ 1.5 ಕಪ್ ಅಷ್ಟು ನೀರು ತಗೊಂಡಿದ್ದೀನಿ. ರಾಗಿ ಮುದ್ದೆ ಮಾಡೋದಕ್ಕೆ ಈ ಥರದ್ದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ರೀತಿ ಪಾತ್ರೆ ಇಟ್ಕೊಂಡ್ರೆ ಚಮಚದಲ್ಲಿ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಈ ಪಾತ್ರೆಗೆ ತಗೊಂಡಿರೋ ನೀರನ್ನ ಹಾಕ್ಕೊತಾ ಇದ್ದೀನಿ. 1.5 ಕಪ್ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಯಾವುದೇ ಥರದ ಗಂಟುಗಳಿರಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ತಾ ಇದ್ದೀನಿ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಿದೆ. ಈ ರೀತಿ ಗಂಜಿ ಥರ ಆಗಬೇಕು. ಕುದಿಯೋದು ಚೆನ್ನಾಗಿ ಆಗಿಲ್ಲ ಅಂತಂದ್ರೂ ಹಿಟ್ಟು ಗಂಟಾಗುತ್ತೆ. ಅದರಿಂದ ಫಸ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಇದಕ್ಕೆ ತಗೊಂಡಿರೋ ಹಿಟ್ಟನ್ನು ಹಾಕೊಳ್ಳೋಣ. ರಾಗಿ ಹಿಟ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ಸಡನ್ಲಿ ಕೈ ಆಡೋದು ಬೇಡ. ಇದು ಪೂರ್ತಿಯಾಗಿ ಇದ್ರ ಮೇಲೆ ಕುದಿಲಿ ಚೆನ್ನಾಗಿ. 2 ನಿಮಿಷ ಹೀಗೆ ಕುದಿಸ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಇಲ್ಲಿ ಸೌಟಲ್ಲಿ ಮಾಡ್ತಾ ಇರೋದು. ನೋಡಿ, ಈ ರೀತಿ ಸೌಟ್ ತಗೊಳ್ಳಿ, ಗಟ್ಟಿಯಾಗಿರಬೇಕು. ಮತ್ತು ಹೀಗೆ ಬಳಕೋದಂಥದ್ದಾದರೆ ಚೆನ್ನಾಗಾಗಲ್ಲ. ಈ ರೀತಿ ಗಟ್ಟಿಯಾಗಿರೋ ಸೌಟ್ ತಗೊಂಡು ಇವಾಗ ಮುದ್ದೆನ ಮಾಡ್ಕೊಳ್ಳೋಣ. ಈ ರೀತಿ ಅಗಲವಾದ ಪಾತ್ರೆ ತಗೊಂಡಿರೋದ್ರಿಂದ ಇದನ್ನು ಮಿಕ್ಸ್ ಮಾಡೋದು ಕೂಡ ಸುಲಭವಾಗಿ ಆಗುತ್ತೆ. ಹಾಗೆಯೇ ಚಮಚದಲ್ಲಿ ಮಾಡ್ತಾ ಇರೋದ್ರಿಂದ ಕೆಳಗಡೆ ಇಳಿಸ್ಬಿಟ್ಟು ಹಳ್ಳಿ ಕಡೆ ಎಲ್ಲ ಮುದ್ದೆ ಮಾಡ್ತಾರಲ್ಲ, ಸರಿಯಾಗಿ ಕೋಲಲ್ಲಿ ಜಡಿತಾರಲ್ಲ, ಆ ರೀತಿ ಮಾಡಬೇಕಾಗಿಲ್ಲ. ಈ ರೀತಿ ಅಗಲವಾದ ಪಾತ್ರೆ ತೊಗೊಂಡ್ರೆ ನೋಡಿ, ಈ ರೀತಿ ಮಾಡೋದು ತುಂಬಾ ಈಸಿ. ಹೀಗೆ ಚಮಚದಲ್ಲಿ ಚೆನ್ನಾಗಿ ಅದನ್ನ ಪ್ರೆಸ್ ಮಾಡಿದರೆ ಎಲ್ಲ ಗಂಟುಗಳು ಒಡ್ಕೊಳ್ಳುತ್ತೆ. ನೋಡಿ, ಈ ರೀತಿ ಆಗಿದೆ. ಈಗ ಇದನ್ನು ಮತ್ತೊಂದು 5 ನಿಮಿಷ ಹೀಗೇ ಮುಚ್ಚಿಬಿಟ್ಟು ಬೇಯಿಸಬೇಕು. 5 ನಿಮಿಷದ ನಂತರ ನೋಡಿ, ಒಂದು 50% ಇದು ಬೆಂದಿರುತ್ತೆ. ಇವಾಗ ಇದನ್ನು ಮತ್ತೆ ಚಮಚದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಬೇಕು. ಆವಾಗ ಉಳಿದಿರೋಂಥ ಗಂಟುಗಳು ಕೂಡ ಒಡ್ಕೊಳ್ಳುತ್ತೆ. ಮುದ್ದೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ತಿನ್ನೋವಾಗ ಮಧ್ಯ ಮಧ್ಯ ಗಂಟುಗಳು ಸಿಗೋದಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಮತ್ತೆ ಇದೊಂದು 5 ನಿಮಿಷ ಚೆನ್ನಾಗಿ ಬೇಯಬೇಕು. ಮುದ್ದೆ ಚೆನ್ನಾಗಿ ಬೆಂದಿಲ್ಲ ಅಂತಂದರೆ ಮುದ್ದೆ ತಿನ್ನೋದಕ್ಕೂ ಚೆನ್ನಾಗಿರಲ್ಲ, ಹಾಗೆ ಹೊಟ್ಟೆಗೂ ಕೂಡ ತುಂಬಾ ಹಾಳು. ಮತ್ತೆ ಇದನ್ನು ಮುಚ್ಚಿಬಿಟ್ಟು ಇನ್ನೂ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಕಡಿಮೆ ಕ್ವಾಂಟಿಟಿನಲ್ಲಿ ಮುದ್ದೆ ಮಾಡೋದಾದ್ರೂ ಒಂದು 15 ನಿಮಿಷ ಆದರೂ ಚೆನ್ನಾಗಿ ಬೇಯಬೇಕು. ಇವಾಗ ನೋಡಿ, ಯಾವುದೇ ಗಂಟುಗಳಿಲ್ಲ ಇದರಲ್ಲಿ. ಇವಾಗ ಮುದ್ದೆ ಆಗಿದೆ ಅಂತ ಹೇಗೆ ಗೊತ್ತಾಗೋದು ಗೊತ್ತಾ? ಕೈಗೆ ಸ್ವಲ್ಪ ನೀರು ಮಾಡಿಕೊಂಡು ಹೀಗೆ ಮುಟ್ಟಿ ಅಂಟ್ತಿಲ್ಲ ಅಂತಾದರೆ ಮುದ್ದೆ ಆಗಿದೆ ಅಂತ. ಇದನ್ನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಮುಚ್ಚಿ ಇನ್ನೊಂದು 5 ನಿಮಿಷ ಹೀಗೆ ಬಿಡೋಣ. ಫ್ಲೇಮ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಮುದ್ದೆ ಚೆನ್ನಾಗಿ ಬೆಂದಿದೆ. ಈಗ ಮುದ್ದೆ ಕಟ್ಕೋಬೇಕು. ನಾನಿಲ್ಲಿ ಕಿಚನ್ ಕೌಂಟರ್ ಟಾಪ್ ಮೇಲೇ ಮುದ್ದೆನ ಮಾಡ್ಕೊತೀನಿ. ಇದನ್ನ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಇದ್ರ ಮೇಲೇ ಮುದ್ದೆನ ಕಟ್ಕೊಂಡು ನನಗೆ ಅಭ್ಯಾಸ. ಇದನ್ನು ತಟ್ಟೆಗೆ ಹಾಕ್ಕೊಂಡು ಕೂಡ ಮುದ್ದೆ ಕಟ್ಕೋಬೋದು. ಸ್ವಲ್ಪ ಬಿಸಿ ಇದೆ. ಸ್ವಲ್ಪ ಆರಿದ ಮೇಲೆ ಕೈಗೆ ಚೆನ್ನಾಗಿ ನೀರು ಮಾಡಿಕೊಂಡು ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಅಕಸ್ಮಾತ್ ಇದರಲ್ಲಿ ಗಂಟುಗಳಿದ್ರೂ ಕೂಡ ಇವಾಗ ನಾದೋವಾಗ ಅದು ಒಡ್ಕೊಳ್ಳುತ್ತೆ. ಗಂಟುಗಳು ಇರೋದಿಲ್ಲ ಸಾಮಾನ್ಯಕ್ಕೆ, ಆದ್ರೂ ಚೆನ್ನಾಗಿ ಒಂದ್ಸಲ ನಾದ್ಬಿಟ್ಟು ಮುದ್ದೆನ ಮಾಡಬೇಕಾಗತ್ತೆ. ಮುದ್ದೆ ಮಾಡುವಾಗ ಇಲ್ಲಿಗೆ ಅಂಟಬಾರ್ದು, ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ನಾನು ಹಾಕಿರೋ 1 ಕಪ್ ರಾಗಿ ಹಿಟ್ಟಿನ ಅಳತೆಗೆ 2 ಮುದ್ದೆನ ಮಾಡ್ಕೋಬೋದು. ಪರ್ಫೆಕ್ಟಾಗಿ ಚೆನ್ನಾಗಾಗತ್ತೆ. ಇವಾಗ ಸಾಮಾನ್ಯವಾಗಿ ಹೆಲ್ದಿ ಫುಡ್ ತಿನ್ನಬೇಕು, ಅದರಲ್ಲೂ ರಾಗಿ ಮುದ್ದೆ ತಿನ್ನಬೇಕು, ಮಾಡೋದಕ್ಕೆ ಬರೋದಿಲ್ಲ ಅನ್ನೋರು ಈ ರೀತಿ ಮುದ್ದೆ ಮಾಡ್ಕೊಂಡು ತಿನ್ನಿ. ಸೂಪರಾಗಿರುತ್ತೆ. ಬಿಸಿ ಬಿಸಿಯಾದ ಸಾಫ್ಟ್ ಆದಂಥ ರಾಗಿ ಮುದ್ದೆ ರೆಡಿಯಾಗಿದೆ. ಈಸಿಯಾಗಿ ಗಂಟಿಲ್ಲದೆ ಇರೋ ಥರ ರಾಗಿ ಮುದ್ದೆನ ಚಮಚದಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ರಾಗಿ ಮುದ್ದೆನ ನೀವು ಒಂದ್ಸಲ ಮನೇಲಿ ಈ ರೀತಿ ಮಾಡಿ ನೋಡಿ. ನಿಮಗೆ ಬರದೇ ಇದ್ರೂ ಕೂಡ ಈ ರೆಸಿಪಿನ ನೀವು ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.